ಹಲೋ ಗೈಸ್, ನಮ್ಮ ಕಡೆ ತುಂಬ ಕೆಮ್ಮಂದರೆ ಈ ರೀತಿ ಮಾಡ್ತಾರೆ. ಇದರಿಂದ ಕೆಮ್ಮು ಕಮ್ಮಿ ಆಗುತ್ತೆ ಅಂತ ನೆತ್ತಿ ಮೇಲಿರೋ ಕೂದಲುಗಳನ್ನ ಒಂದೊಂದಾಗಿ 3 ಪಾರ್ಟಾಗಿ ತೊಗೊಂಡು ಸೈಡಲ್ಲಿ ಒಂದು ಸಲ, ನೆತ್ತಿ ಮೇಲೆ ಒಂದು ಸಲ ಮತ್ತು ಪಕ್ಕದಲ್ಲಿ ಒಂದು ಸಲ ಕೂದಲುಗಳನ್ನ ತೊಗೊಂಡು ಸ್ವಲ್ಪನೇ ತೊಗೊಂಡು ಕೈಯಲ್ಲಿ ಸುತ್ತಕೊಂಡು ಎಳಿತಾರೆ ಜೋರಾಗಿ. ಈ ಥರ ಎಳೆಯೋದ್ರಿಂದ ಕೆಮ್ಮು ಬೇಗ ಕಡಿಮೆ ಆಗುತ್ತೆ ಅಂತ ನಮ್ಮ ಹಳ್ಳಿ ಕಡೆ ಈ ರೀತಿ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ? ಈ ಥರ ತುಂಬ ಕೆಮ್ಮಿದ್ದಾಗ ಕಮೆಂಟ್ ಮಾಡಿ.